ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಥ್ಯಾಂಕ್ ಯು. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರ ಎಲ್ಲರ ಮುಖದಲ್ಲೂ ಬೀರಲಿ ನಗುಮುಖ, ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ, ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ, ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಕರುಣಿಸು ಪರಮಾತ್ಮ, ಎಲ್ರಿಗೂ ಆರೋಗ್ಯವನ್ನು ಕೊಡಪ್ಪ. ಓಕೆ, ಇವತ್ತು ನಾವು ವೀಸಿಂಗು, ಆಸ್ತಮಾ, ಸ್ನೀಸಿಂಗು, ಕಣ್ಣು ನವೆ ಆಗೋದು, ಇಚ್ಚಿಂಗ್ ಅಂತಾರಲ್ಲ ಅದು, ಅಲ್ಲಿ ಯಾವಾಗಲೂ ಸೀನ್ತಾ ಇರೋದು, ಗೊಣ್ಣೆ ಬರ್ತಾ ಇರೋದು, ಸೈನಸ್ಸು, ಇದಕ್ಕೆಲ್ಲ ಸೂಪರ್ ಔಷಧಿ ಕೊಡ್ತೀನಿ. ಎಲ್ಲ ಮನೆ ಮದ್ದೆ, ಇನ್ನೇನು ಇಲ್ಲ, ಎಲ್ಲೂ ಹೊರಗಡೆ ತಗೊಂಗಿಲ್ಲ. ನಿಮ್ಮ ಮನೆ ಹಿತ್ತಲಲ್ಲೇ ಸಿಗ್ತಕ್ಕಂಥ ಔಷಧಿಗಳು, ಮನೇಲೇ ಮಾಡ್ಕೊತಕ್ಕಂಥ ಸೂಪರ್ ಔಷಧಿ. ಈಗ ಯಾವ್ದೋ ಬಂದಿದೆಯಲ್ಲ, ಅದು ಹೆಸರಲ್ಲ, ನಾನು ಹೆಸರಿದ್ರೆ ಬೇರೆ ಕರ ಆಗುತ್ತೆ. ಅದಕ್ಕೆ ವೀಸಿಂಗು, ಆಸ್ಮಾ ಮತ್ತೆ ಅದಕ್ಕೂ ಸೂಪರ್ ಔಷಧಿ. ನಿಮ್ಮ ಮನೆ ಮದ್ದು ನಿಮ್ಮ ಮನೇಲೇ ಸಿಗುತ್ತೆ, ನಿಮ್ಮ ಮನೇಲೇ ಮಾಡ್ಬೋದು. ಉದಾಹರಣೆಗೆ ಸೀನ್ ಬರ್ತಾ ಇರುತ್ತೆ, ಸ್ಟಾಪೇ ಆಗೋದಿಲ್ಲ, ಯಾವಾಗಲೂ 24 ಗಂಟೆ. ಒಂದ್ಸರಿ ಸೀನ್ ಸ್ಟಾರ್ಟ್ ಆದ್ರೆ ಅದು ಬರ್ತಾನೆ ಇರುತ್ತೆ. ಅಂಥವ್ರಿಗೆ ಸೂಪರ್ ಅಂಡ್ ಸೂಪರ್ ಮನೆ ಮದ್ದು ಇವತ್ತು ಹೇಳ್ಕೊಡ್ತೀನಿ. ದಯವಿಟ್ಟು ಮಾಡಿ 10 ಜನಕ್ಕೆ ತಿಳಿಸಿ. ನಾವ್ ಹೇಳ್ತೀವಲ್ವಾ, ಯಾಕೆ ತಿಳಿಸಬಾರ್ದು? ನಮ್ಮ ದೇಶದ್ದು, ಯಾಕೆ ಮೊನ್ನೆನೇ ನಿಮ್ಗೊಂದು ನಾನು ವಿಡಿಯೋಲಿ ಹೇಳಿದೆ, ಅರ್ಶನ ಕಂಡಿಡಿದವನು ಅಮೆರಿಕ ಅಂತ ಹೇಳ್ಕೊಂತಾನೆ, ಈ ಕಡಲೆಕಾಳುಗಳು ಕಂಡಿಡಿದ್ದು ಚೈನಾ ಅಂತ ಹೇಳ್ತಾನೆ. ಆಮೇಲೆ ಈ ಶುಂಠಿಯಲ್ಲಿ ನಾವು ವೈಟ್ ಲಾಸ್ ಆಗೋದು ನಾವು ಅಂತ ಹೇಳ್ಕೊಂಡು ಡೆನ್ಮಾರ್ಕ್ ಅವ್ರು ತಿಂತಾವೆ. ಆಕ್ಚುಲಿ ನಮ್ದು ಪಾರಂಪರಿಕವಾದ ಟ್ರೆಡಿಷನ್ ನಮ್ದಿದು. ನಿಮ್ಗೆ ಗೊತ್ತಿದೋ ಇಲ್ವೋ? ಆಕ್ಚುಲಿ ಎಣ್ಣೆಗಳು ಯಾವ್ದು ಯೂಸ್ ಮಾಡ್ತಾ ಇದ್ರು? ಫಸ್ಟ್ ಒಂದು ಎಳ್ಳೆಣ್ಣೆ, ಎರಡನೇದು ಕಡಲೆಕಾಯಿ ಎಣ್ಣೆ, ಮೂರನೇದು ಕೊಬ್ಬರಿ ಎಣ್ಣೆ. ಈ 3 ಟ್ರೆಡಿಷನ್ ನಮ್ಮ ಪಾರಂಪರಿಕವಾದದ್ದು. ಇದೆಲ್ಲ ಯೂಸ್ ಮಾಡ್ಬೇಕಾದ್ರೆ ಕಾಯಿಲೆಗಳು ಇರ್ತಾ ಇರಲಿಲ್ಲ. ಈಗ ಯಾವ್ದೋ ಬಂದಿದೆ, ಅದೆಲ್ಲ ತಗೊಂಡು ಯೂಸ್ ಮಾಡ್ತಾ ಇದ್ರೆ ಒಂದೊಂದು ಕಾಯಿಲೆಗಳು. ಚೀಪ್ ಅಂಡ್ ಬೆಸ್ಟ್ 160 ರೂಪಾಯಿ ಮಾಡ್ತಾನಂತೆ. 110 ರೂಪಾಯಿಗೆ ಹೆಂಗ್ರಿ ಮಾಡಕ್ಕಾಗುತ್ತೆ? ಕಡಲೆಕಾಯಿ 1 kg 140 ರೂಪಾಯಿ ಇದೆ ಕಣ್ರಿ. ಕಡಲೆಕಾಯಿ 3 kg ಹಾಕಿದ್ರೆ 1 ಲೀಟರ್ ಎಣ್ಣೆ ಬರುತ್ತೆ. ಸೊ ಇವ್ 110 ರೂಪಾಯಿಗೆ ಹೆಂಗ್ ಮಾಡ್ಬಿಡ್ತಾನೆ? ಸ್ವಲ್ಪ ತಿಳುವಳಿಕೆಯಿಂದ ಮಾತಾಡಿ ಅಲ್ವಾ? ಸೊ ಹಿಂಗೆ ಪಾರಂಪರಿಕವಾದ ಔಷಧಿ ಗುಣಗಳನ್ನ ನಮ್ಮ ಸ್ವದೇಶದಲ್ಲಿ ಯೂಸ್ ಮಾಡೋದ್ರಿಂದ ನಮ್ಮ ರೈತರಿಗೂ ಒಳ್ಳೇದಾಗುತ್ತೆ, ನಮ್ಮ ಮಾರ್ಕೆಟ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಹೊರಗಡೆ ಯಾಕೆ ಕೈ ಚಾಚಬೇಕು? ನಮ್ಮಲ್ಲಿ ಎಲ್ಲ ಇದೆ. ಯಾವುದಿಲ್ಲ, ನಮಗೆ ಸೋಂಬೇರಿತನ ಒಂದು ಬಿಟ್ರೆ ಮಿಕ್ಕಿದೆಲ್ಲ ಇದೆ. ಸೋಂಬೇರಿತನ ಹೋಗ್ಲಾಡಿದ್ರೆ ತುಂಬಾ ಚೆನ್ನಾಗಿರ್ತೀವಿ. ಅಮೆರಿಕಾದವ್ರಿಗೂ ನಮ್ಗೆ ಏನ್ ಗೊತ್ತಾ ಡಿಫ್ರೆನ್ಸು? ಅವ್ರಿಗಿನ್ನ ಅತಿ ಬುದ್ಧಿವಂತರು ಭಾರತೀಯರು ನಾವು. ನಮ್ಮಲ್ಲಿ ಅವ್ರು ಏನಪ್ಪ ಡಿಫ್ರೆಂಟ್ ಅಂದ್ರೆ, ಅವರಲ್ಲಿ ಒಂದು ಡಿಸಿಪ್ಲಿನ್ ಇದೆ, ಶಿಸ್ತಿದೆ, ಅದಕ್ಕೆ ಮೇಲಿದ್ದಾರೆ ಅಷ್ಟೇ. ನಮ್ಮಲ್ಲಿ ಶಿಸ್ತಿಲ್ಲ, ಅದಕ್ಕೆ ನಾವು ಕೆಳಗಡೆ ಇದೀವಿ. ಬಟ್ ಆರೋಗ್ಯದಲ್ಲಿ ನಾವು ಚೆನ್ನಾಗಿದ್ದೀವಿ. ಯಾಕಂದ್ರೆ ಪಾರಂಪರಿಕವಾದ ಔಷಧಗಳು, ಪಾರಂಪರಿಕವಾದ ಗಿಡಮೂಲಿಕೆಗಳು, ಪಾರಂಪರಿಕವಾದ ಆಹಾರಗಳು, ಇದೆಲ್ಲ ಯೂಸ್ ಮಾಡೋದ್ರಿಂದ ನಾವು ಚೆನ್ನಾಗಿದ್ದೀವಿ. ಹಂಗಾಗಿ ಇವತ್ತು ನಾನು ಈ ಔಷಧನ ಮನೆ ಮದ್ದು ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾದ ಪದಾರ್ಥಗಳು ನಿಮ್ಮ ಮನೆಯಲ್ಲೇ ಸಿಗುತ್ತೆ, ಎಲ್ಲೂ ಹೊರಗಡೆ ಹೋಗಿಲ್ಲ. ಎರಡನೇದಾಗಿ ತುಳಸಿ, ಎರಡನೇದಾಗಿ ರಶ್ಮಿ. ರಶ್ಮಿ ಅಂದ್ರೆ ಇದು ತಮಿಳಿನಲ್ಲಿ ಸಿತ್ತರತೆ ಅಂತಾರೆ ಇದನ್ನ, ರಶ್ಮಿ. ಮೂರನೇದಾಗಿ ರಾಮ್ಗುಳ. ನಾಲ್ಕನೇದಾಗಿ ಆಡು ಮುಟ್ಟದ ಸೊಪ್ಪು. ಆಡು ಸೋಗೆ ಅಂತಾನು ಕರೀತಾರೆ, ಆಡೋ ಭಾಷೆಯಲ್ಲಿ ಆಡು ಸೋಗೆ ಅಂತ ಕರೀತಾರೆ. ಐದನೇದಾಗಿ ತಿಪ್ಲಿ. ಆರನೇದಾಗಿ ಜ್ಯೇಷ್ಠ ಮಧು. ಏಳನೇದಾಗಿ ನಮ್ಮ ಉತ್ರಾಣಿ. ಎಂಟನೇದಾಗಿ ಆಡು ಬೆಲೆ, ಇದು ನಾಯಿ ಬೆಲೆ. ಸೊ ಇದನ್ನೆಲ್ಲ ತಗೊಂಡು ನೀವೇನಪ್ಪ ಮಾಡಬೇಕು? ಎಲ್ಲ 2 ಗ್ರಾಮ್ ತಗೊಳ್ಳಿ. 2 ಗ್ರಾಮ್ ತಗೊಂಡು, ಈಗ ಉದಾಹರಣೆಗೆ 2 ಗ್ರಾಮ್ ಎಲ್ಲಪ್ಪ ಕಂಡಿಡೋದು? ಕೆಲವು ಇದೆಲ್ಲ ಬಂದು ನಾಟಿ ಅಂಗಡಿಗಳಲ್ಲಿ ಸಿಗುತ್ತೆ, ನಾಟಿ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಸಿಗದೆ ಇದ್ದವರು ಮನೆ ಹತ್ರ ಅಕ್ಕಪಕ್ಕ ಹಳ್ಳಿಗಳಲ್ಲಿ ಸಿಗ್ತದೆ. ನಾನು ಹೇಳಿದಲ್ಲ, ಹಳ್ಳಿಗಳಲ್ಲಿ ಸಿಗುತ್ತೆ. ಇದೆಲ್ಲ ತಗೊಂಡು ಏನ್ ಮಾಡ್ಬೇಕಪ್ಪ ಅಂದ್ರೆ, 300 ml ನೀರು ಚೆನ್ನಾಗಿ ಕುದಿಸಿ, ಕುದ್ದು 50 ml ಹಾಕೊಳ್ಳಿ. 50 ml ಹಾಡ್ಕೊಂಡು ಇದನ್ನೇನ್ ಮಾಡ್ಬೇಕು ಅಂದ್ರೆ, ಬೆಳಿಗ್ಗೆ 1 ಲೋಟ ಕುಡೀರಿ, ತಿರ್ಗಾ ಸಾಯಂಕಾಲ 1 ಲೋಟ ಕುಡೀರಿ. 48 ದಿನ ಮಾಡಿ. ನಿಮ್ಗೆ ಯಾವುದೇ ಕಾರಣಕ್ಕೂ ವೀಸಿಂಗು, ಆಸ್ಮಾ ಎಲ್ಲೋಯ್ತು ಹುಡುಕಿದ್ರು ಸಿಕ್ಕಲ್ಲ. 40 ವರ್ಷದ ವೀಸಿಂಗ್, ಆಸ್ಮಾ ಇದ್ರು ಹೋಗ್ಬಿಡುತ್ತೆ. ಸೊ ಸೂಪರ್ ಮತ್ತಲ್ಲ, ಮನೇಲಿ ಮಾಡ್ಬೋದಲ್ಲ? ಸರ್, ಮನೇಲಿ ಮಾಡಿ 10 ಜನಕ್ಕೆ ವಿಚಾರವನ್ನು ತಿಳಿಸಿ. ದಯವಿಟ್ಟು ಇದನ್ನು ಹರಡಿ, ಎಲ್ಲರಿಗೂ ಹರಡಬೇಕು ಮನೆ ಮದ್ದು ಕಾರ್ಯಕ್ರಮ. ಸೊ ಹಂಗಾಗಿ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ, ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. ನಮಸ್ಕಾರ, ಧನ್ಯವಾದಗಳು.